ನಾವು ಇಂದು ಗಾಳಿಪಟದ ಕಾಗದವನ್ನು ಮುದ್ದೆ ಮಾಡಿ ಚಂದವಾದ ಹೂವಿನ ಗೊಂಚಲನ್ನು ಮಾಡುವ. ಇವುಗಳನ್ನು ಹೂವಿನ ಹೂಜೆಯಲ್ಲಿಟ್ಟು ಸಿಂಗರಿಸಬಹುದು, ಇಲ್ಲವೇ ಹೇರ್ ಬ್ಯಾಂಡ್ನಲ್ಲಿ ಕೂಡ ಸಿಕ್ಕಿಸಬಹುದು. ಇದಕ್ಕಾಗಿ 6 ಸೆಂಟಿಮೀಟರ್ ವ್ಯಾಸದ 6 ವೃತ್ತಾಕಾರದ ಗಾಳಿಪಟದ ಕಾಗದಗಳು ಬೇಕಾಗುವು. ಈ 6 ಕಾಗದಗಳನ್ನು ಒಂದರ ಮೇಲೆ ಒಂದಿಟ್ಟು ಸ್ಟೆಪ್ಲರ್ದಿಂದ ಸ್ಟೇಪಲ್ ಮಾಡಿ. ಇದಕ್ಕೆ ಮಧ್ಯದಲ್ಲಿ ಒಂದು ಥರ್ಮೋಕೋಲದ ಮಣಿಯನ್ನು ಕೂಡ ಅಂಟಿಸಿಡಿ. ಈಗ ಪ್ರತಿಯೊಂದು ಹಾಳೆಯನ್ನು ಮುದ್ದೆ ಮಾಡುತ್ತಾ ಹೋಗಿ. ಬೇರೆ ಬೇರೆ ಪದರಗಳನ್ನು ತೆಗೆದುಕೊಂಡೇ ಅವುಗಳನ್ನು ಮುದ್ದೆ ಮಾಡಿ. ಈಗ ಇವು ಹೂವಿನ ಪಕಳೆಯಂತೆ ಕಾಣುವವು. ಹೂವು ಅರಳದಂತೆ ಕಾಣುವ ಈ ಹೂವಿನ ಮಧ್ಯದಲ್ಲಿ ಥರ್ಮೋಕೋಲ ಮಣಿಯೂ ಕೂಡ ಕಾಣುವುದು. ಈಗ ಇದಕ್ಕೆ ಸ್ಟ್ರಾದಿಂದ ಮಾಡಿದ ಟೊಂಗೆಯನ್ನು ಕೂಡ ಅಂಟಿಸಬಹುದು. ಇಂತಹ 10 ಹೂವುಗಳನ್ನು ಮಾಡಿ ಈ ಗೊಂಚಲನ್ನು ಪೂಜೆಯಲ್ಲಿ ಕೂಡ ಇಡಬಹುದು. ಇದು ಒಂದು ಹೂ. ಈಗ ಸ್ಟ್ರಾಕ್ಗೆ ನೀವು ಟೊಂಗೆಯನ್ನು ಮಾಡಬಹುದು. ಅದಕ್ಕೆ ಒಂದು ಎಲೆಯನ್ನು ಹಚ್ಚಿ ಇಂಥ 10-16 ಹೂ ಗೊಂಚಲನ್ನು ನೀವು ಮಾಡಬಹುದು, ಹಾಗೂ ಪೂಜೆಯಲ್ಲಿ ಕೂಡ ಇಡಬಹುದು. ಬೇಕಿದ್ದರೆ ಹೇರ್ ಬ್ಯಾಂಡ್ದಲ್ಲಿ ಕೂಡ ಅಂಟಿಸಿ ನೀವು ಮೆರೆಯಬಹುದು. ಇದು ಹೇರ್ ಬ್ಯಾಂಡ್ದಲ್ಲಿ ಅಂಟಿಸಿದ ಹೂವು, ಚೆಂದಾಗಿ ಕಾಣುತ್ತದೆ.